ನನಗೆ ಆದಿದೇವನ ಸೊಳ್ಳೆ ನಣ ನಾನು ಚೂಪ ಸೂಜಿ ಮುರಿದ ಮಂಡಾಗೈತೆ ತೂ ತಡಕ್ಲಾಸ್ ನನ್ನ ಮಗನ ನನಗ ಅಯ್ಯಂಗ ಅದ ನನ್ನ ಬೇಯಾಕತ್ತೇನೋ ಸಿಡ್ಗಾಲೆಮ್ಮೆ ಅಂತ ಮಗನ ನಾನು ಯಾರು ಕರ್ನಾಟಕದ ಪೊಲೀಸ್ ನೀನು ಮಾಡಿದ ತಪ್ಪು ಹಾಕುವೆ ನಿನಗೆ 2,000 ದಂಡ. ಯಪ್ಪ ಪೊಲೀಸ್ ಅಪ್ಪ ನನ್ನ ಜೇಬಿ ಕತ್ರಿ ಹಾಕಬೇಡಪ್ಪ. ಲೇ ಮಗನ ಜೇಬಿನಿಂದ ತೆಗಿ ಲಘು ಕಾಸು ಇಲ್ಲ ಅಂದ್ರೆ ಮಗನ ನಿನ್ನ ಮೇಲೆ ಬರಿತೀನಿ 106 ಕೇಸ. ನೀನು ಸಾಯಿವರೆಗೆ ಮಾಡ್ಬೇಕಾಗತ್ತಿ ಇಂಡಲಿಗೆ ಜೈಲ್ದಾಗ ವಾಸ. ಇವತ್ತು ಮುಂಜಾನೆ ಆಯ್ತು ಇವತ್ತು ಯಾವತ್ತು ಮುತ್ತು ನೋಡಿ ಆಂಬಲ್ಲ ಈ ಊರಾನ ಜನ ಎಲ್ಲಾರ ಕಡೆ ಬಂದು ಮಾಡಿಸ್ಕೊಂಡು ರೊಕ್ಕ ಕೊಡೋಕ್ಕಾರು. ಈ ನನ್ನ ಮಗ ನನ್ನ ಹತ್ರ ಕೇಳ್ತಾನ ರೊಕ್ಕ. ಲೇ ಮಗನ ನನ್ನ ಹತ್ರ ಹಣ ಹೊಸ ಮಾಡತ್ತಿಲ್ಲ. ಏ ಸಿದ್ಧ ನನ್ನ ಕಡೆ ಇಲ್ಲಿ ರೊಕ್ಕಲ್ಲ ಈಗ. ಏ ಮತ್ತೆ ಸಿಕ್ಕಾ ಕೊಡ್ತೇನೆ ರೊಕ್ಕಲಿ. ಹ್ಞೂ ಆಯ್ತು ಬರಿದಲ್ಲ ಕೇಸು. ನೀನು ಮಾಡಿದ ತಪ್ಪಿಗೆ ಅದಕ್ಕೆ 10 ಬಡ್ಡಿ ಹಚ್ತೀನಿ ಮಗನ. ವೆಂಕಟ ರಮಣ ಗೋವಿಂದ. ಲೇ ಮಗಣ ಲೇ ಡಬ್ಬ ಮಗಣ ನಾನು ನಿನಗೆ ಕೊಡ್ಬೇಕಾದ್ರೆ ರೊಕ್ಕ ಅಂತ ಇಲ್ಲ. ನಿಮ್ಮದು ಎಲ್ಲಿಂದ ತರಲಿ ಬಡ್ಡಿ ಮಗಣ ರೊಕ್ಕ. ಲೇ ಛತ್ರಿ ಕಜ್ಜಿನ ಮಗನ ನಿನ್ನ ಕೈಯಾಗ ಜನ ರೊಕ್ಕ ಬರುವಂಗ ಸುಲಭವಾದ ಪ್ಲಾನ್ ಹೇಳ್ತೀನಿ ಕೇಳ. ಅದೇ ಮಗನ ನನಗೆ ಗೊತ್ತಿಲ್ಲ ಚದುರ ಮುದ್ರಾಜನ್ ಗೊತ್ತಿಲ್ಲದ. ಲೇ ಕಂತ್ರಿ ಕಜ್ಜಿನ ಮಗನ ಎಲ್ಲವನ್ನು ಬಲ್ಲವನು ಯಾರಲ್ಲ ಈ ಭೂಮಿ ಮ್ಯಾಗ. ನೋಡು ಮೈ ತುಂಬ ಸೀರಿ ಹೊಟ್ಟ ಕೈಯಾಗ ಹಸಿರು ಬಳಿ ತೊಟ್ಟ ಕೈಯಾಗ ಅಡ್ಡಲಿಗೆ ಹಿಡ್ಕೊಂಡು ಎಲ್ಲ ಗುಡ್ದಾಗ ಎಕ್ಕಯ್ಯ ಜೋಗ ಅನ್ಕೊಂತ ಹೋದ್ರ ಮಗನ ಹಿಂಗ ನಿನ್ನ ಅಡ್ಡಲಿಗೆ ತುಂಬ ರೊಕ್ಕ ಮಗನ ರೊಕ್ಕ. ಏ ಹಾಲಕ್ಕ ನನ್ನ ಮಗನ ನಿನ್ನ ರೆಕ್ಕೆ ಮುರಿದು ಹಾಕು ರೆಕ್ಕೆ ಪುಕ್ಕಗಳನ್ನು ನನ್ನ ಹತ್ರ ನಾನು ಬೆದರಿಸಿ ಅಂತ ನಿನ್ನ ಮೇಲೆ ಕಂಪ್ಲೀಟ್ ಕೊಡ್ತಾನೆ. ಲೇ ಮಗನ ಹುಷಾರ. ಲೇ ಲಪ್ಪಂಗ ಡಬ್ಬ ಡಾಕ್ಟರ್ ಮಗನ ನಮ್ಮ ದೇಶದಾಗ ರಾಜಕಾರಣಿಗಳನ್ನ ಹಿಡ್ದ ಕಸ ಬಡಿಸು ಸಿಪ್ಪಾವರಿಗೂ ಲಂಚ ತಗೋರ್ತಾರ. ಅಂತದ್ರಾಗ ನಮ್ಮಂತ ಕಾನ್ಸ್ಟೇಬಲ್ಗಳು ರೊಕ್ಕ ತಗೋರ್ ಏನ್ ತಪ್ಪೈತಿ? ನಿಮ್ಮಂತ ಹರಾಮ್ ತಿನ್ನು ಮಕ್ಕಳಿಗೆ ನನ್ನ ಹರಕ ಬೂಟಿಂದ ಪಾಟ್ ಬಡದ ಬುದ್ಧಿ ಕಜಕಂದ್ರ ನನ್ನ ಹೆಸರು ಡಾಕ್ಟರ್ ಮುದ್ರಾಜನೇ ಅಲ್ಲ. मेरे रस के कमन को ने फैली नजर जब नजर से मिलाई मजा आ गया. मेरे रस के कमन को ने फैली नजर जब नजर से मिलाई मजा आ गया. मेरे रस के कमन को ने फैली नजर जब नजर से मिलाई मजा आ गया. अयो कल्री ಬಂದ ಹಿಡೀರಿ ನನ್ನ ಪರ್ಸ್ ಕದ್ದಾರ ಕಳ್ರ. ಏ ಸಿಂಗಾರ್ಯ ಯಾರವನ ನಾವ್ಯಾಕ ಅವನ್ ಹಿಡಿಬೇಕು? ಅವ ನನ್ನ ಗಂಡ ನನ್ನ ಕೈ ಬಿಟ್ಟು ಓಡ್ ಹೊಟ್ಟನ ಹಿಡ್ರಿ ಅವನ. ಅಲ್ಲ ನಿಮ್ಮವನು ಅದು ನನಗ್ ಗೊತ್ತಿಲ್ದಂಗ ನೀ ಯಾವಾಗ ಮದುವೆ ಆದಿ ಸಿಂಗಾರ್ಯ? ಏ ತಡಿಯೋ ಅಲ್ಲ ಇಷ್ಟೆಲ್ಲ ಜೋರಾಗಿ ಕೂಗಾಕತ್ತೀನಿ ನಿಮ್ಮ ಕಿವಿನ ಕೇಳಲ್ಲ. ಕಿವಿಯಾಗ ಏನ್ರ ಇಟ್ಕೊಂಡಿರಿ ಏನ್ ಮತ್ತೆ? ಲೇ ಸಿಂಗಾರಿ ನಂದ ಹಿಡ್ಕೋದ ಮಗ ಇವ. ಅದೇನು ಮಗನ ಅದಲೇ ಮಗನ ಹೌದಾ? ಏನೋ ತಿಳ್ಕೊಂಡಿದ್ನಳ್ಳಿ ಮಗನ. ಸುಂದರಿ ನಿನ್ನ ಪರ್ಸ್ ಎಷ್ಟು ಹಣ ಇತ್ತು? ನನ್ನ ಪರ್ಸ್ನಾಗ 5,000 ಇತ್ತು. ಅಷ್ಟೇ ಇತ್ತು? ಒಂದು ಕೆಲಸ ಮಾಡ್ರಿ ನೋಡು 5,000 ಇದ್ವಲ್ಲ 3,000 ರೂಪಾಯಿ ನನಗೆ ಕೊಡ್ರಿ, 2,000 ರೂಪಾಯಿ ನೀವೇ ಇಟ್ಕೋರಿ. ಆದ್ರ ನನ್ನ ಪರ್ಸ್ ಹುಡುಕೊಡ್ರಿ. ಏ ಸಿದ್ಧ ನಮಗೂ ಯಾರಿಗುಂಟು ಯಾರಿಗೆಲ್ಲ ಸುಂದರಿ ನನ್ನ ಕಡೆ ಒಂದು 15 ರೂಪಾಯಿ ತೊಗೊಂಡ್ಬೇಡ. ಯಪ್ಪ ದೇವ್ರೆ ಸದಾ ನಿನ್ನ ದಯ ನನ್ನ ಮೇಲೆ ಹೀಗೆ ಇರ್ಲಿ. ನಾ ಬೆಳಿಗ್ಗೆ 7 ಅಷ್ಟ್ರಿಗೆ ಸೂಪರ್ ಆಗಿದೆ. ಏ ಸಿಂಗಾರ್ಯ ತಗೊಂಡು ನಾನು 3,000 ಹಣ ಕೊಡ ತೆಗಿ. ಗೊತ್ತಾತ ಟ್ಯಾಂಕ್ಸ್. ಮತ್ತ ಕೊನೆಗೂ ನಾನು ರೊಕ್ಕ ಕೊಟ್ರಲ್ಲ ಭಾಳ ಪುಣ್ಯ ಮತ್ ನೋಡಿ ನಿಮಗೆ. ಥ್ಯಾಂಕ್ಸ್ ಅಲ್ಲ ಸಿಂಗಾರ್ಯ, ಇದ್ರಾಗ ರೊಕ್ಕ ಕೊಡಿ ಖುಷಿ ಒಂದು ಹುಗಿರ ಒಂದು ಸಾಂಗ. ಹಂಗಾದ್ರೆ ಇನ್ಯಾಗತ್ತಡ ಅಜಾಡಸ್. ನಾಚಬೇಡ ನಾರಿ ನಾಚಬೇಡ ನಾರಿ ನಿನ್ನ ಮಾವ ಬಂದಿನ ಬಾರ. ನಾಚಬೇಡ ನಾರಿ ನಿನ್ನ ಮಾವ ಬಂದಿನ ಬಾರ.
ಒಳಗ ಹೋಗಿ ನೋಡು ಹುಡುಗಿ ಏನ ತಂದೀಗ ಒಳಗ ಹೋಗಿ ನೋಡು ಹುಡುಗಿ ಏನ ತಂದರ ನಾಚಬೇಡ ನಾರಿ ನಿನ್ನ ಮಾವ ಬಂದಿನಿ ಬಾರ ನಾಚಬೇಡ ನಾರಿ ನಿನ್ನ ಮಾವ ಬಂದಿನಿ ಬಾರ ಒಳಗ ಹೋಗಿ ನೋಡ ಹುಡುಗಿ ಏನ ತಂದರ ಒಳಗ ಹೋಗಿ ನೋಡ ಹುಡುಗಿ ಏನ ತಂದರ ಹೇಳ್ಬೇಡ ಕರೆನ ತರ್ಬೇಕ ಮತ್ತೆ ನಾಳೆ ಬಾ ಕೊಡಿಸ್ತೀನಿ ಜಾತ್ರೆಗ ಈಗ ಆಗುದಿಲ್ಲನ ಈಗ ಬೇಡ ನಾಳೆ ಬಾ ಈಗ ತಂದಿ ಚಾಳ ತಂದಿನಿ ಬಾರ ಚಾಳ ತಂದಿನಿ ಬಾರ ನಿನ್ನ ಸೊಟ್ಟ ಗಾಲ ತಾರ ನಿನ್ನ ಕುಂಟ ಗಾಲ ತಾರ ಒಳಗ ಹೋಗಿ ನೋಡ ಹುಡುಗಿ ನಿನ್ನ ತಂದಡ ಒಳಗ ಹೋಗಿ ನೋಡ ಹುಡುಗಿ ನಿನ್ನ ತಂದಡ ನಾಚಬೇಡ ನಾರಿ ನಿನ್ನ ಮಾವ ಬಂದಿನಿ ಬಾರ ನಾಚಬೇಡ ನಾರಿ ನಿನ್ನ ಮಾವ ಬಂದಿನಿ ಬಾರ ಒಳಗ ಹೋಗಿ ನೋಡ ಹುಡುಗಿ ನಿನ್ನ ತಂದಡ ಒಳಗ ಹೋಗಿ ನೋಡ ಹುಡುಗಿ ನಿನ್ನ ತಂದಡ ಬಳಿಯ ತಂದನೆ ಬಾರ ಬಾ ಮತ್ತ ಹಾಕ್ ಬಾ ನಿನ್ನ ಕೈಗೆ ಬಂಗಾರ ಬಳಿಯ ತಂದನೆ ಬಾರ ಅಷ್ಟೇ ತಂದು ಹಾಕ ನಿನ್ನ ಚೊಂಚ ಕೈಯತ್ತಾರ ನಿನ್ನ ಚೊಂಚ ಕೈಯತ್ತಾರ ಒಳಗ ಹೋಗಿ ನೋಡ ಹುಡುಗಿ ನಿನ್ನ ತಂದಡ ಒಳಗ ಹೋಗಿ ನೋಡ ಹುಡುಗಿ ನಿನ್ನ ತಂದಡ झुमकी ತಂದಿನಿ ಬಾರ ಇದನ್ನ ಹಾಕ್ ಬಾಲ झुमकी ತಂದಿನಿ ಬಾರ ಹಾಕ್ ಬಾರ ನಿನ್ನ ಆನಿ ಕಿವಿಯ ತಾರ ನಿನ್ನ ಆನಿ ಕಿವಿಯ ತಾರ ಒಳಗ ಹೋಗಿ ನೋಡ ಹುಡುಗಿ ನಿನ್ನ ತಂದಡ ಲಾರ ಲಾಲ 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 ಲಾರ ಲಾಲ ಲಾರ ಲಾಲ ಲಾರ ಲಾಲ ಮತ್ತೆ ಇನ್ನೊಂದು ಸಾಂಗ ಆಯ್ತಾಯ್ತ ಕೊನೆಗೂ ನಾನು ರೊಕ್ಕ ಹುಡಿ ಕೊಟ್ರಲ್ಲ ಬಾಳ ಪುಣ್ಯ ಬಂತ ನೋಡಿ ನಿನಗ ಕೊಡ್ತೇವ ಆ ಗೌರಿ ರಸಭರಿತ ತುಂಬಿದ ಹೆಣ್ಣು ಅವಳ ಮೇಲಿದೆ ಈ ಅಗ್ನಿರಾಜನ ಪ್ರೇಮದ ಕಣ್ಣು ನಾನು ಆ ದಂತದ ಗೊಂಬೆಯನ್ನು ದೇಹ ಸುಖವನ್ನು ಅನುಭವಿಸಬೇಕೆಂದರೆ ಆ ಹುತ್ತ ಹೆಣ್ಣು ನನ್ನ ಮಗನ ಪ್ರೀತಿಸಿ ಪ್ರೇಮದ ಬಲಿಯಲ್ಲಿ ಬಿದ್ದಿದ್ದಾಳೆ ಆ ಕೋಮಲಾಗಿನಿ ಅದಕ್ಕೆ ಸಂಚು ಮಾಡಿ ಹೊಂಚು ಹಾಕಿ ನನ್ನ ಮಗಳ ಮನಸ್ಸಿನಿಂದ ಸೂಳೆ ಅಂತ ನಾಮಿಸಿ ಬಿಟ್ಟೆ
ಇನ್ನು ಮುಂದೆ ಆ ಚೆಲುವೆ ಜೊತೆ ಚಕ್ಕಂದ ಆಡಿ ಆನಂದಿಸೋದೇ ನಿಶ್ಚಿತ. ಬ್ಯಾಡ್ರಿ ಸೌಕರ ಬ್ಯಾಡ. ಆ ಹುಡುಗಿನ ಸ್ವಂತ ನಿಮ್ಮ ಮಗನ ಪ್ರೀತಿಯನ್ರಿ. ಇದು ನನಗೆ ಗೊತ್ತಿಲ್ಲದ ಸಂಗತಿ. ಆ ಚಂದ್ರಮುಖದ ತಾರೆ ಆಗಬೇಕು ನನ್ನ ಬಾಳ ಸಂಗಾತಿ. ಆ ಸುಂದರ ಬಾಲೆ ನಡೆದರೆ ಲೌಲಿನ ನಾಟ್ಯಗಾತಿ. ಆ ಸಕ್ಕರೆ ಗೊಂಬೆಯಂತಿರುವ ಗೌರಿಯನ್ನು ಕೆನ್ನಿಗೆ ಮುತ್ತಿಟ್ಟಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಅದಕ್ಕ ಮಗ ಅದು ನಿನ್ನ ಭ್ರಾಂತಿ. ಈ ಬದ್ಮಾಸ ನನ್ನ ಮಗ ಎದರ್ಲಿ ಹೊಡಿಬೇಕು ನೀವೇ ಹೇಳ್ರಿ ನೋಡೋಣ. ಏ ಪಾಬೇಸಿ, ನನ್ನ ಬಗ್ಗೆ ಏನೋ ಅಂತಂಗಿತ್ತು. ಸಾವ್ಕಾರ ನಿಮ್ಮನ್ನು ಲಪ್ಪಂಗ್ ಲುಚ್ಚ ನನ್ನ ಮಗ, ಕಂತ್ರಿ ಲಪ್ಪಂಗ್ ಲುಚ್ಚ ನನ್ನ ಮಗ ಅಂತ ಬಯಕತ್ತೇನ್ರಿ? ಅಂತ ಮನುಷ್ಯನು ನಾನಲ್ರಿ. ಯಾಕಂದ್ರ ನೀವ್ ಹಾಕಿದ ಅನ್ನದಗಳ ನನ್ನ ಹಲ್ಲಾಗ ಇನ್ನ ಸಿಕ್ಕೈತ್ರಿ. ಹೊತ್ತು ಬಾಯಿ ಮಗನೇ, ಹೇಸಿಗೆ ಮೇಲೆ ಕಲ್ಲು ಹಾಕಿ ಮಾರ್ಗೆ ಸುಳಿಸೋದಂತಾಗಿದೆ. ಸಾವುಕಾರಿ 20 ವರ್ಷಗಳ ಹಿಂದೆ ಆ ಧರ್ಮರಾಜನ ಹೆಂಡತಿ ಅವರ ಆಸ್ತಿಗೆ ನೀವೇ ಅಧಿಪತಿಯಾಗಿದ್ದೀರಿ. ಈಗ ಅವರ ಮಕ್ಕಳು ಈ ಊರಿಗೆ ಬಂದಿದ್ದಾರಂತಿದ್ದೀನಿ. ಹೌದ್ರಿ ಸಾವ್ಕಾರ, ಈ ಊರಿನ ಜನರೆಲ್ಲರೂ ಗುಸು ಗುಸು ಪಿಸು ಪಿಸು ಅಂತ ಮಾತಾಡೋ ಶಬ್ದ ನನ್ನ ಕಿವಿಗೆ ಚಪ್ಪ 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 ಬರ್ತೈತ್ರಿ. ಲೇ ಧರ್ಮರಾಜ, ನಿನಗೆ ಸಮಾಧಿ ಕಟ್ಟಿದ ದಿನವೇ ನಿನ್ನ ಮಕ್ಕಳಿಗೆ ಸಮಾಧಿ ಕಟ್ಟದೆ ಬಿಟ್ಟಿದ್ದು ನಂದೇ ತಪ್ಪು. ಆ ತಪ್ಪು ಮತ್ತೆ ಆಗಬಾರದೆಂದರೆ ಆದಷ್ಟು ಬೇಗ ಅವರನ್ನು ಹುಡುಕಿ ಬೇಟೆಯಾಡಿ ಬಿಸಿ ನೆತ್ತರವನ್ನು ಕುಡಿಲೇಬೇಕು. ಲೇ ಕರಿಯ ಪಾಪಿ, ಗಣ್ಣು ಲಾಂಗು ಮಚ್ಚು ಎಲ್ಲ ತಗೊಳ್ಳಿ ಹೋಗೋಣ. ಹ್ಞೂ ಆಯ್ತ್ರಿ ಸಾವ್ಕಾರ. ಎಂತ ನೀಚನ ಕಟಕನ ತಂದೆಯಲ್ಲಿ ನಾನು ಹುಟ್ಟಿದ್ದೇ ತಪ್ಪು. ಈ ಜಗತ್ತಿನಲ್ಲಿ ಜನ್ಮ ಕೊಟ್ಟ ತಂದೆ ಮಗ ಪ್ರೀತಿಸಿದ ಹೆಣ್ಣಿನ ಮೇಲೆ ಕಣ್ಣು ಹಾಕಿದ ಕಾಮ ಪಿಸಾಚಿ ಇದ್ರೆ ನನ್ನ ತಂದೆ ಒಬ್ಬನೇ ಮಾತ್ರ ಇರಲು ಸಾಧ್ಯ. ನನ್ನನ್ನು ತನ್ನ ಪ್ರಾಣಕ್ಕಿಂತ ಪ್ರೀತಿಸುವ ನನ್ನ ಗೌರಿಯನ್ನು ಹಾದಿ ಬಿಟ್ಟ ಹಾದಿರದ ಹೆಣ್ಣು ಅಂತ ಬಣಸಿಗೆ ಬಂದು ಮಾತನಾಡಿದೆ. ಇವರೆಲ್ಲರೂ ಹೇಳುವುದು ಸುಳ್ಳಿನ ಮೋಸಕ್ಕೆ ಮಾತು ನಂಬಿ ಹಾಯ್ ಶಂಕರ್, ಅದ್ಯಾಕೋ ತುಂಬಾ ಯೋಜನೆಯಲ್ಲಿ ಇರುವಂತೆ ಕಾಣುತ್ತಿದೆ. ಹಾಗೇನಿಲ್ಲ ರೀ. ಹೌದು, ನೀವು ಯಾರು? ನಿಮ್ಮ ಪರಿಚಯವೂ ನನಗಿಲ್ಲ. ನಾನು ಯಾರು? ನಿನ್ನ ಇತಿಹಾಸಿ ಮಿಗಿಲಾಗಿ ನಿನ್ನ ಸಂಬಂಧಿ ಮತ್ತು ಗೌರಿಗೆ ಸಾಕು ಅಣ್ಣ ಗಜರಾಜ. ಓ, ನನ್ನ ಗೌರಿ ಬ್ರದರ್. ಹಾಗಾದರೆ ಬನ್ನಿ ಕುಳಿತುಕೊಳ್ಳಿರಿ. ಶಂಕರ್, ನಾನು ಕುಳಿತುಕೊಂಡು ಹರಟೆ ಹೊಡೆಯಲು ಬಂದಿಲ್ಲ.
ನನ್ನ ತಂಗಿಯನ್ನು ಪ್ರೀತಿಸಿ ಅವಳು ಗರ್ಭಿಣಿ ಅಂತ ಗೊತ್ತಾದ ಮೇಲೆ ಅವಳ ಕೈ ಬಿಟ್ಟಿದ್ದು ತಪ್ಪು ಎಂದು ತಿಳಿಯಲು ಬಂದಿದ್ದೇನೆ. ತಪ್ಪು, ಆ ತಪ್ಪಿನ ಅರಿವು ನನಗೆ ಈಗಾಗಿದೆ ಗಜರಾಜ್. ಯಾರೇ ಅಡ್ಡಿ ಬಂದರೂ ಸರಿ, ಅವು ಗೌರಿ ಕೈ ಹಿಡಿಯೋದು ನಿಚಿತ್ತ. ಹಾಗಾದರೆ ಮತ್ತೆ ತಡ, ನಮ್ಮೆಲ್ಲರ ಸಮ್ಮುಖದಲ್ಲಿ ನಿಮ್ಮಿಬ್ಬರ ಮದುವೆ ಮಾಡುತ್ತೇನೆ. ನಡೀರಿ. ಕಾಣತಿ ಜನ್ಸ ಪ್ಯಾಂಟ ಶರ್ಟಿನಾಗ ಮಸ್ತ ಕಾಣತಿ, ಮಸ್ತ ಕಾಣತಿ ಹುಡುಗಿ ಮಸ್ತ ಕಾಣತಿ, ಲಂಗದಾಣ ನೀನು ಹುಡುಗಿ ಮಸ್ತ ಮಾತಕ್ಕಂತಿ, ಮಸ್ತ ಕಾಣತಿ ಹುಡುಗಿ ಮಸ್ತ ಕಾಣತಿ, ಸಿಸಿ ಪೇಟೆನಾಗ ನೀನು ಮಸ್ತ ಕಾಣತಿ, ಕಣ್ಣ ಹೊಡಿಯತಿಯೇ ನನ್ನ ನೋಡಿ ನೀನು ನಗತಿಯೇ, ಕಣ್ಣ ಹೊಡಿಯತಿಯೇ ನನ್ನ ನೋಡಿ ನೀನು ನಗತಿಯೇ, ಮಸ್ತ ಕಾಣತಿ ಹುಡುಗಿ ಮಸ್ತ ಕಾಣತಿ, ಸಿಸಿ ಪೇಟೆನಾಗ ನೀನು ಮಸ್ತ ಕಾಣತಿ. ಅಬ್ಬಬ್ಬ ಏನ್ ಕ್ಯಾಟ್ ನನ್ ಮಕ್ಳು ಉಟ್ಕೊಂಡ್ರಿ ಈ ಭೂಮಿ ಈ ಭೂಮಿ ಮ್ಯಾಗ ಅಂತೀನಿ. ಅಲ್ರಿ ಆ ಅಗ್ನಿರಜ ರೀ ತನ್ನ ಮಗ ಮದ್ವೆ ಆಗ್ಬೇಕಾದ ಹುಡುಗಿ ಮ್ಯಾಲ ಕಣ್ಣು ಹಾಕ್ಯಾನಂತ್ರಿ ಆ ಕಚಡ ಕಂತ್ರಿ ನನ್ ಮಗ. ಈ ಊರಿನ ಎಲ್ಲಾರು ಬಾಯಾರ ಬ್ಯಾಗ ಅದ ಗುಸು ಗುಸು ಬಿಸಿ ಬಿಸಿ ಸುದ್ದಿನ ನಡೈತ್ರಿ. ಮದ್ವೆಯ ವಯಸ್ಸು ಎಲ್ಲೆಲ್ಲೂ ಸೊಗಸು, ಕುಟುಂಬನು ಯಾರು ಕನಸು, ಜಗದ ಮನಸ್ಸು ನನ್ನನ್ನು ಕುಣಿಸು, ಹೇಗೆ ನೂರಾಯಿತು. ಲಲಲಾ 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 ಲಲಲಾ. ಯಾರೇ ನೀನು ರಜಾ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಕೇಳುವೋ ಚೆಲುವೆ ಚೆಲುವಿನ ಹೂವೆ, ಸೌಗಂಧ ನನ್ನಲ್ಲಿ ಕುಡಿಕೊಂಡಿದ್ದಂತೆ ಸೌಂದರ್ಯ, ನನ್ನಲ್ಲಿ ಕುಡಿಕೊಂಡಿದ್ದಂತೆ ಸಂಗೀತ, ನನ್ನಲ್ಲಿ ಕುಡಿಕೊಂಡಿದ್ದಂತೆ ಹೇ ಹೇ ಹೇ. ದೂರದ ಊರಿಂದ ಹಮ್ಮಿರ ಬಂದ ಜಗರಿ ಸೇರಿ ತಂದ, ಅದರಲ್ಲಿ ಇಟ್ಟಿನಿ ನನ್ನ ಮನಸ್ಸನ್ನು ಜೋಪಾನ ಜಾನೆಯಿಂದ, ಅಂದಾಗ ನನಗಂತೂ ಮೈಯೆಲ್ಲ ಜುಮ್ಮಂತು, ಆ ಒಂದು ಕ್ಷಣ ನನ್ನ ಮನ ಎಲ್ಲೋ ತೇಲೋತು. ನಮಸ್ಕಾರ ರೀ ಪೊಲೀಸ್ ಸಾಹೇಬ್ರ. ಹ್ಞೂ ಬಾರವ ಬಾ. ಇಷ್ಟೋ ಮಟ್ಕ ನೀ ಬರೋ ದಾರಿನ ಕಾಯಕತ್ತಿದ್ದೆ ಅಂದ ನಮ್ಮಿಂದ 3,000 ಹಣ ಇಸ್ಕೊಂಡು ಹೋಗಿದ್ದೆ. ಇಂದ ನಮ್ಮ ಹಣ ವಾಪಸ್ ಕೊಡುವಾಗ ಕೊಡ. ಏನಂದಿ? ಅಲ್ಲ ಆ ಕಳ್ಳನ ಹಿಡಿಲಾರ್ದ ಹಂಗ ಸುಮ್ಮನೆ ಬಿಟ್ಬಿಟ್ರಿ. ಈಗ ಯಾವ ಮುಖ ಇಟ್ಕೊಂಡ ನನಗೆ ಹಣ ಕೇಳಾಕತ್ತೀರಿ ಅಂತೀನಿ. ಅಲ್ಲ ಈ ಹಣ ಕೇಳಾಕತ್ತೀರಲ್ಲ, ನಿಮ್ಗೆ ಏನ್ರ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ ಅಂತೀನಿ. ಹೌದು ಯಾವ್ದು ಇಲ್ಲ ಇಲ್ಲ, ಇದ ನಾನು ಸೂಪರ್ ಮುಖ ಇಟ್ಕೊಂಡ ಕೇಳಾಕತ್ತೇನೆ ಸಿಂಗಾರಿ. ಯಾಕ ನಿಮ್ ತಲೆಗಿಲಿ ಕೆಟ್ಟೈತೇನ? ಹ್ಞೂ ನನ್ನ ತಲೆ ಕೆಡಿಸಿದಾಕಿ ನೀನ. ಯಾಕಂದ್ರ ನಿಮಗೆ 2,000 ನಮಗೆ 2,000 ರೂಪಾಯಿ ಲಾಭ ಆಗ್ತದಂತ ನಮ್ಮಿಂದ 3,000 ರೂಪಾಯಿ ಹಣ ಇಸ್ಕೊಂಡು ಹೋದಾಕಿ ನೀನ. ಈಗ ನಮ್ಮ ಹಣ ವಾಪಸ್ ಕೇಳಿದ್ರಾಗಿ ಏನ್ ತಪ್ಪೈತಿ ಅಂತೀನಿ. ಅಲ್ಲ ನಿಮ್ದ ತಪ್ಪಿಟ್ಕೊಂಡ ಮತ್ತ ನನಗೆ ಏನು ತಪ್ಪೈತೆ ಅಂತ ಕೇಳಾಕತ್ತೀಯಲ್ಲ ಅಂತೀನಿ. ಇದ ಸೂಪರ್ ಮುಖ ಇಟ್ಕೊಂಡ ಕೇಳಾಕತ್ತೇನೆ ಸಿಂಗಾರಿ. ಹೋಗ್ಲಿ ಬಿಡ ಪಾಪ, ನೀ ಹಿಂಗೆ ಕೇಳಿದ್ರು ನೋಡಿ ನಂದು ಮನಸ್ಸು ಯಾಕೋ ಒಂಥರ ಅನ್ಸಕತೈತಿ. ಅದ್ ಹೋಗ್ಲಿ ಬಿಡ, ಅದನ್ನ ತಗೊಂಡ ಏನ್ ಮಾಡವ ಅಂತೀನಿ. ಹೌದು, ಎಳಿ ಎಗ್ಡ ತಗೊಂಡ್ರ ಏನ್ ಮಾಡವ ನೀನ? ಈ ಪೊಲೀಸ್ ನಾವು ಯಾವಿಲ್ಲ ಸಿಂಗಾರ್ಯ, ಸ್ವಲ್ಪ ಕೊಡ್ತೆ ಏನಿಂದ ಏನಂತ ಕೊಡೋದ? ಮನಸ್ಸ ಸಿಂಗಾರಿ ಮನಸ್ಸ. ನೀನು ಹಳ್ಳಿ ಅಕಡೆ ಇದ್ದ ಕೊಡನ್ಯ. ನೀನು ಮನಸ್ಸು ಕೊಡು, ನಾ ನಿನ್ನ ಮದುವೆ ಆಗ್ತೇನೆ ಅಂದೆ. ಹಂಗಾದ್ರ ನೀ ರೆಡಿ ಅಂದಂಗಾತ. ಹಾ ರೆಡಿನಾ ಸಿಂಗಾರ್ಯ? ನೀ ರೆಡಿ ಅಂದ ಮೇಲೆ ಇನ್ನಾಕ ತಡ ಜಾಡಸ್. ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓನಿ ಹಿಡ್ದನ ಬರುವಾಗ ಹಲ್ಲ ಹೊಡಿತಿದಿ ನಿಂತ ಕಿಡಿಕ್ಯಾಗ,
ಬೆಟ್ಟ ಮಾಡಿದಿ ಮನದಾಗ ನನ್ನ ಗೆಳತಿ ನನ್ನ ಗೆಳತಿಯೇ ನನ್ನ ನೋಡಿ ನೀನಗತಿಯೇ ನನ್ನ ಗೆಳತಿ ನನ್ನ ಗೆಳತಿಯೇ ನನ್ನ ನೋಡಿ ನೀನಗತಿ ಓಣಿ ಹಿಡಿದನ ಬರುವಾಗ ಹಳ ಹೊಡಿತಿದ್ದಿ ನಿಂತ ಕಿಡಿಕ್ಯಾಗ ಓಣಿ ಹಿಡಿದನ ಬರುವಾಗ ಹಳ ಹೊಡಿತಿದ್ದಿ ನಿಂತ ಕಿಡಿಕ್ಯಾಗ ಬೆಟ್ಟ ಮಾಡಿದ್ದಿ ಮನದಾಗ ನಂದು ನಿಂದು ಯಾವಾಗ ನನ್ನ ಗೆಳತಿಯೇ ನನ್ನ ನೋಡಿ ನೀನಗತಿಯೇ ನನ್ನ ಗೆಳತಿಯೇ ನನ್ನ ನೋಡಿ ನೀನಗತಿಯೇ ಬರೋಬ್ಬರಿ ಮಾಡಿದಿ. ಇನ್ನೊಂದ್ ಏನ್ರ ಹಾಡಿದ್ದೆ ಅಂದ್ರ ನಮ್ ಲಡ್ಡು ಮತ್ತೆ ಬಡಗಿ ತಗೊಂಡ್ ಬರ್ತೀನಿ ನಾವು ಇಲ್ಲಿಗೆ. ಇಲ್ಲ ಅದಕ್ಕೆ ನಾಗೋಲ್ಲ ಸಿಂಗಾರ್ಯ. ಹೌದಾ? ಹೌದು. ಹಂಗಾದ್ರ ಇದು ಹುರುಪ್ನ್ಯಾಗ ನಾ ಮದ್ವಿ ಆಗೋಣಂತ ಬಾ. ಆಯ್ತಾ ನಡಿ ಸಿಂಗಾರ ಹೋಗೋಣ ಬಾ. ನಿಮ್ಮ ತಂದೆ ತಾಯಿ ರಕ್ತ ಕುಡಿದ ಈ ಸುರಾದಿಸುರ ಈ ಅಗ್ನಿರಾಜ ಈ ಅಗ್ನಿರಾಜನ ಮುಂದೆ ನೀವು ಏಕೋಚಿತ್ ಒಂದು ನರಪಿಳ್ಳೆ ಇದ್ದಾಗೆ ಸೇಡಿನ ಸಾಗರದಲ್ಲಿ ಧುಮುಕಿ ಬರುವ ವೈರ್ಗಳ ಕೊಲೆಯನ್ನು ಉರುಳಿಸಿ ಮರಣ ಮೃತಕವನ್ನು ಆಡದೆ ಬಿಟ್ಟರೆ ನನ್ನ ಹೆಸರು ಸಿಡಿಲಿನಂತೆ ಆರ್ಭಟಿಸಿ ಬರುವ ಅಗ್ನಿ ರಾಜನೇ ಪಾಪಸಿ ಕರಿಯ ಇಲ್ಲೇ ಮರೆಗೆ ನಿಟ್ಟು ಒಂದು ಬೇಗ ಉಳಿಸೋಣ. ಗಣಿ ಇಂದು ನಮ್ಮ ಕೈಯಾಗ ಭೇಟಿ ಕಥಂ ಸೌಕರ್ಯ ನಾವು ಬ್ಯಾಟೆ ನಾವು ಕಥ ಮಾಡ್ತೇವೆ ಬ್ಯಾಟೆ ನಮ್ಮನ್ನ ಕಥ ಮಾಡ್ತಾವೆ ಅಂತೀನಿ. ಸುಂದ್ರಿ ಅಬ್ಬಬ್ಬ ಇದೇನಿದು ಜನಸಾಗರ ನೋಡಲು ನನ್ನ ಎರಡು ಕಣ್ಣುಗಳು ಸಾಲದು ಸುಂದರಿ. ಸಿದ್ದು ಮದುವೆ ಅಂದ್ರೆ ಅಷ್ಟೊಂದು ಸುಲಭ ಅಂತ ತಿಳ್ಕೊಳಕ್ ಹೋಗ್ಬಿಡ. ಮದುವೆ ಖರ್ಚು ಎಷ್ಟು ಆಗುತ್ತೆ ಅಂತ ನಿನಗೆ ಗೊತ್ತೈತೇನ? ಅಲ್ಲ ಮದುವೆ ಅಂದ್ರೆ ಊರಿಗೆ ಊಟ ಹಾಕ್ಬೇಕು, ಇದ್ದವ್ರು ಬಿದ್ದವ್ರು ಊಟಕ್ಕೆ ಬರ್ತಾರೆ ಮಾರಾಯ. ಸಿಂಗಾರ್ಯ ಅದಕ್ಕಂತೂ ನಮ್ಮ ಊರಾನ ಮಂದಿ ಎತ್ತಿದ ಕೈಯ. ಲೇ ತಮ್ಮ
ರಾಯ ಮತ್ತು ಶಂಕರ್ ಮಡಿ ಮಾಡಿ ಬಿಡೈತೆ ಮಠ ಹೌದು ಗುರುಜಿ ಹೌದು. ನೀವು ಇದಕ್ ಬಂದಿರ ಅಥವಾ ಇದಕ್ ಬಂದಿರ? ನೀವು ಗಂಡ ಸಿಮಾಡ ಬನ್ನಿ ಗುರುಗಳೇ ಬನ್ನಿ. ಬನ್ನಿ ಗುರುಗಳೇ ಬನ್ನಿ, ನಿಮ್ಮ ಕೆಲಸವನ್ನು ಬೇಗ ಶುರು ಮಾಡಿ. ಬನ್ನಿ ಗುರುಗಳೇ ಬನ್ನಿ, ನಿಮ್ಮ ಕೆಲಸ ಬೇಗ ಬೇಗನೆ ಶುರು ಮಾಡಿ. ಗಜರಾಜ ಮದುಮಕ್ಕಳನ್ನು ಬೇಗ ಕರೆದುಕೊಂಡು ಬಾ, ಮುಹೂರ್ತಕ್ಕೆ ಬೇಳೆ ಆಗುತ್ತಿದೆ. ರಾಯಣ್ಣ ಶಂಕರ, ನಿಮ್ಮ ಪ್ರೇಯಸರ ಜೊತೆ ಕುರ್ಚಿ ಮೇಲೆ ಕುಳಿತುಕೊಳ್ಳಿ. ಅಪ್ಪಾಜಿ ಅಪ್ಪಾಜಿ ಅದ್ದೂರಿಯಾಗಿ ಮಗ ಮತ್ತು ಮಗಳು ಮದುವೆ ಮಾಡಾಕತ್ತೀರಿ. ಇದ್ರಾಗ ನಮ್ದು ಒಂದು ಏನಪ್ಪ ಅದು? ಅದು ಅಪ್ಪಾಜಿ ಅದು ಹೆಂಗೂ ಮದುವೆ ಭರ್ಜರಿ ಮಾಡಾಕತ್ತೀರಿ. ಇದ್ರಾಗ ನಮ್ದು ಒಂದು ನೋಡಪ್ಪ, ಇವ್ರದು ಲವ್ ಮ್ಯಾರೇಜ್. ನಿನಗ ಇನ್ನೂ ಕನ್ಯಾ ಹುಡುಕ್ಬೇಕ. ಇದು ನಂದು ಇದ್ರಾಗ ಮಾಡಿಬಿಡ್ರಿ. ಹ್ಞೂನ್ರಿ ಸಾಹೇಬ್ರ, ಕರೆಕ್ಟಾಗಿ ಹೇಳಿದ್ರಿ ನೋಡ್ರಿ ನೀವು. ಹೇ ಭಗವಂತ, ಅಂದು ನಾನು ನನ್ನ ಜಮೀನ್ದಾರಿಯ ಕೊಟ್ಟ ಮಾತು ಇಂದು ಉಳಿಸಿಕೊಂಡೆ. ಇನ್ನಿಬ್ಬರ ಮಕ್ಕಳ ಮದುವೆ ಮಾಡಿದರೆ ಚಿಂತೆ ಇಲ್ಲದೆ ನಿಶ್ಚಿಂತೆಯಿಂದ ಕಣ್ಣಿಸ್ತೀನಿ. ಯಾರಾದರೂ ಒಂದು ಹೆಜ್ಜೆ ಮುಂದಿಟ್ಟರೆ ಇವಳ ತಲೆ ಒಡೆದು ಚೂರ್ ಚೂರಾಗೋದು. ಅಂದು ಆ ದುಶಾಸನ ಪಾಂಡವರ ಎದುರಿಗೆ ದ್ರೌಪದಿ ಸೀರೆಯಾದ ಹಾಗೆ ಇಂದು ನಿಮ್ಮೆಲ್ಲರ ಎದುರಿಗೆ ಇವಳ ಕೆನ್ನೆಗೆ ಮುಚ್ಚಿಟ್ಟು ಶೀಲಹರಣ ಮಾಡುತ್ತಾನೆ. ನಾಚಿಕೆಲ್ದವನೇ, ಇಷ್ಟಾದ್ರೂ ಇನ್ನೂ ಬುದ್ಧಿ ಬರ್ಲಿಲ್ವೇನೋ? ಮತ್ತೆ ಇಂತ ಹೇಸಿ ಕೆಲಸ ಮಾಡಲು ಬಂದಿರ್ಬೇಲ್ಲ. ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ. ಅವಮಾನ ಅವಮಾನ ಅಲ್ಲ ಕಣೆ ಅದು. ನಿನ್ನಂತ ರತಿಕರ ಹೆಣ್ಣಿನ ಜೊತೆ ರಾಸರಿಗೆ ಯಾರೋ ಹುಟ್ಟಿ ಬಂದಿದ್ದಾನೆ ಈ ಅಗ್ನಿರಾಜ. ಎಲ್ಲೋ ಕಾಮಕವಾದ್ರೆ ನೀನು ಯಜಮಾನ ಅಲ್ಲ, ನೀನ ಮಾನಗೆಟ್ಟ ಸ್ವಾಣ, ನಿನ್ನಂತ ನೀತಿಗೆಟ್ಟ ಬೇರೆ ಯಾರು ಇಲ್ಲ ಈ ಸಮಾಜದಲ್ಲಿ. ಹುಚ್ಚು ಮಗನೇ, ಸ್ವಂತ ಮಗಳ ಹತ್ತಿರ ಅನಂತಕ್ಕೆ ಸಂಬಂಧ ಇಟ್ಟುಕೊಂಡು ಮಾಂತ ಇರುವಟ್ಟ ಚಂದಾಟಿಲ್ಲ ನಿನ್ನ ಹಾಳು ಸಮಾಜದಲ್ಲಿ. ಅಕ್ಕನ ಮಗನ ಜೊತೆ ಅನಂತಕ್ಕೆ ಸಂಬಂಧ ಇಟ್ಟುಕೊಂಡು ನಾಮರ್ದಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಚಿಕ್ಕಮ್ಮನ ಜೊತೆ ಚಕ್ಕಂದಾಡುವ ಚಂದಾಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಂದ ಮೇಲೆ ನಾನು ಹೇಳೋನು ಬಯಸಿದ್ದು ತಪ್ಪೇ. ಎಲ್ಲ ಈಚನೆ ನಿನ್ನ ಅಂತರಾತ್ಮೆಯನ್ನು ಕೇಳಿತು. ಇದು ತಪ್ಪು ಸರಿನೋ ಅಂತ
ಅಂದು ವೀರಾದಿ ವೀರ ರಾಜ ವಾಲಿ ದುರ್ಯೋಧನ ದುಶ್ಯಾಸನ ಮತ್ತು ಕೀಚಕ ಅಂದು ಹೆಣ್ಣಿನ ಮೇಲೆ ಕಣ್ಣು ಹಾಕಿ ಹೋದರು ನನ್ನ ಭಕ್ತ ಎಂದು ಈ ರಾಯಲ್ಲ ಹಾಗೆಲ್ಲ ಕೊಚ್ಚಿ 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 ಹೇಳಿ ಅಂತ ಸತ್ತು ಬಿದ್ದದು ಮಾಂಸವನ್ನು ತಿನ್ನುವ ಹೇಳಿ ನನ್ನ ಮಗನೇ ಬೇಟೆಯನ್ನು ಬೇಟೆ ಆಡಿ ಬಿಸಿ ನೆತ್ತರ ಕುಡಿಯುವ ಈ ಅಗ್ನಿ ರಾಜ ಬೇಟೆಗಾರ ನಾನೇ ಒಂದು ಬಡಾಯಿ ಕೊಚ್ಚಿಕೊಳ್ಳಬೇಡು ಆ ಬೇಟೆ ನಿನ್ನ ಮೇಲೆ ತಿರುಗಿ ಬಿದ್ದರೆ ನಿನ್ನ ದೇಹದ ಭಾಗವು ಒಂದೊಂದು ಚೂರು ಬರುವುದಿಲ್ಲ ಎಚ್ಚರ ಎಚ್ಚರ ಆನೆ ಬಲ ಇರುವ ಈ ಅಗ್ನಿ ರಾಜನಿಗೆ ಏಕೋಚಿ ಒಂದು ಸಣ್ಣ ನನಯಿಂದ ಎಚ್ಚರಿಕೆ ಲೇ ಅಗ್ನಿ ಕೇವಲ ಸಣ್ಣ ಇರುವೆ ಅಂತ ಅದರ ಬೇಡ ಆ ದೊಡ್ಡ ಆನೆಯನ್ನು ನೆಲ ತಿರುಗಿಸುವ ಶಕ್ತಿ ಕೇವಲ ಸಣ್ಣ ಇರುತ್ತದೆ ನಿನ್ನ ಸಾವಿನ ಸಮಯ ದೂರವಿಲ್ಲ ತುಂಬಾ ಹತ್ತಿರವಿದೆ ಈ ಅಗ್ನಿರಾಜನ ಶಿರ ಕತ್ತರಿಸಲು ಆ ಮೇಲೆ ಇರುವ ಸೂರ್ಯನ ಹಿಡಿತಿನೆಂದು ಹುಟ್ಟು ಪ್ರಯತ್ನ ಮಾಡುವುದು ಎರಡು ಒಂದೇ ಅಗ್ನಿ ಇನ್ನ ಆರಾಟ ಚಿರಾಟ ಇಲ್ಲಿಗೆ ಮುಗಿಯುವುದು ಇಲ್ಲಿಗೆ ಮುಗಿಯಿತು ನಿನ್ನ ಈ ಭೂಮಿ ಮೇಲೆ ಬದುಕುವ ನಿನ್ನ ಋಣ ಲೇ ಶಂಕರ ಯಪ್ಪ ಸಿದ್ದಪ್ಪ ಈ ಬಡಪಾಯಿ ಜೀವನ ಬದುಕಿಸು ನೀನು ಕಾಲು ಮುಗಿದು ಬೇಡ್ಕೋತೇನೆ ಏಳು ಪಾಪೇಸಿ ಏಳು ಆ ಕೆಟ್ಟ ಪಾಪಾತ್ಮನ ಆ ಪಾಪದ ಕೂಡ ತುಂಬಿತ್ತು ಅದಕ್ಕೆ ಅವನಿಗೆ ದುರ್ಮರಣವಾಯಿತು ಈ ಗುಂಡಾ ಸಾಮ್ರಾಜ್ಯದಲ್ಲಿ ಗಂಡುಗಲಿ ರಾಯಣ್ಣ ಎಂಬ ನಾಟಕ ಮುತ್ತು ಹವಳದಂತೆ ಹೊಳೆಯಿತು ನಮಗೆ ಕಂಟಕವಾಗಿದ್ದ ಪೀಡೆ ತೊಲಗಿತು ನಮ್ಮೆಲ್ಲರೂ ಒಂದುಗೂಡಿಸಿದ ಈ ಗ್ರಾಮದೆಡೆಗೆ ಇಂದು ಮಂಗಳಾಡೋಣ जय जय तो जगत